ಇದೀಗ ಲಾಯಪ್ಪ ಇಂಗ್ಳೆ ವಿಜಯಪುರ್ ಸರ್ ಇವರಿಂದ ಕವಿತೆ ವಾಚನ. ಮುಂದಿನ ತಯಾರಿ ಪಿ ನಂದಕುಮಾರ್ ಯಾದಗಿರಿ ಇವರಿಂದ. ನನ್ನ ಕವನದ ಶೀರ್ಷಿಕೆ ಜ್ಞಾನ ಸೂರ್ಯ. ಊರ ಕೇರಿಯಲ್ಲಿ ಬೆಳೆದ ಕಮಲ ಕಾಂಗ್ರೆಸ್ ಕಸ ನಿನ್ನ ಹಾಳು ಮಾಡಲಾಗಲಿಲ್ಲ, ಸಡಲಿಸಲಾಗದ ಭೀಮಬಲ ನಿನ್ನದು. ಮುಖವಾಡ ಧರಿಸಿ ಬೂಟಾಟಿಕೆ ಆಡುವ ಪಟ್ಟಭದ್ರರ ಜುಟ್ಟು ಹಿಡಿದು ದಿಟ್ಟತನ ಮೆರೆದವ. ಸತ್ಯವನ್ನು ದ್ವೇಷಿಸುವವರನ್ನು ಪ್ರೇಮಿಸುವಂತೆ ಮಾಡಿದ ರಾಷ್ಟ್ರ ಪ್ರೇಮಿ ನೀನೊಬ್ಬನೇ ಬಾಬಾ. ಪಂಡಿತರ ಪಾಂಡಿತ್ಯ, ಡಾಂಬಿಕ ಗಾಂಧಿಗಿರಿ, ಹರಿಜನೋದ್ಧಾರದ ನಾಟಕ ಅಸತ್ಯವೆಂದು ಅರುಹಿದೆ. ಪಾರತಂತ್ರದಿ ಮುಕ್ತಿ ಕಂಡ ಭರತ ಖಂಡದ ಹಣೆ ಬರಹ ಬರೆದ ವಿಶ್ವ ಕಂಡ ಜ್ಞಾನ ಸೂರ್ಯ ನೀನು. ತಮ್ಮ ಸ್ವಾರ್ಥಕ್ಕೆ ನೀನು ಬರೆದ ಹಣೆಯನ್ನು ತಿದ್ದಿ ತಿದ್ದಿ ಹರಿದ ನೆತ್ತರ ಕುಕ್ಕಿ ತಿನ್ನುತ್ತಿಹವು ರಣಹದ್ದುಗಳು. ಅಂದು ನಿನ್ನ ದೂರಿದವರು ಇಂದು ನಿನ್ನ ಮೂರ್ತಿ ಮಾಡಿ ಪೂಜೆಗೈದು ಗುಡಿಗಾಸಿಗಾಗಿ ಕಾದು ನಿಂತ ಕಳ್ಳರು. ಭರತ ಖಂಡದ ಮೂರ್ತಿ ಪೂಜಕರು ಸತ್ಯವನ್ನು ಕೊಲ್ಲುವರು, ಸತ್ತ ಸತ್ಯದ ನೆರಳಲ್ಲಿ ಬದುಕು ಕಟ್ಟಿಕೊಂಡವರು. ನಿನ್ನ ನೆಪದಿ ಮೆರವಣಿಗೆ ತೆಗೆದು ಸ್ವಾರ್ಥ ಮೆರೆದವರು, ಬುದ್ಧ, ಬಸವ ಮತ್ತು ನಿನ್ನ ನಡೆಯ ವಿರುದ್ಧ ನಡೆದವರು. ಧೂರ್ತರ ಮೆರವಣಿಗೆ ಕಂಡು ಊರು ಕೇರಿಗಳ ಗಲ್ಲಿ ಗಲ್ಲಿಯಲ್ಲಿ ಮಳೆ ಗಾಳಿ ಬಿಸಲಿಗೆ ಬಗ್ಗದೆ ಮೌನವಾಗಿ ನಿಂತ ನಿಮ್ಮ ಮೊಗದೊಳಗೆ ಅಪಹಾಸ್ಯದ ನಗೆ. ಬೆಳೆದು ಬೃಹದಾಕಾರವಾಗಿ ವಿಶ್ವದೆತ್ತರದ ಜ್ಞಾನದೇವಿಯ ಹೊತ್ತು ನಿಂತ ನಿಮಗೆ ಕಸ ಕಡ್ಡಿಗಳ ಕಾಟ ಎಂದಿಗೂ ತಪ್ಪಿಲ್ಲ. ದಿನ ದಿನಕ್ಕೊಂದು ಬಣ್ಣ ಬದಲಿಸುವ ನಾಟ್ಯ ಮಣಿಗಳ ಅಂದ ನಾಟಕಕ್ಕೆ ಜ್ಞಾನ ಸೂರ್ಯನಾಗಿ ಬೆಳಕು ನೀಡಿ ಮೌಢ್ಯ ಕಲಿಯುತ್ತಿರುವೆ. ಹೇ ಬಾಬಾ, ದಮನಿತರ ತಂದೆಯೇ, ವಿದ್ಯಾಧಿಪತಿಯೇ, ವಿಶ್ವಜ್ಯೋತಿಯೇ, ನೀ ನಡೆದ ದಾರಿಯಲ್ಲಿ ನಿನ್ನ ಬೆಳಕಲ್ಲಿ ನಾವು. ಊರ ಕೇರಿಯಲ್ಲಿ ಬೆಳೆದ ಕಮಲ ಕಾಂಗ್ರೆಸ್ ಕಸ ನಿನ್ನ ಹಾಳು ಮಾಡಲಾಗಲಿಲ್ಲ, ಸಡಲಿಸಲಾಗದ ಭೀಮಬಲ ನಿನ್ನದು, ಸಡಲಿಸಲಾಗದ ಭೀಮಬಲ ನಿನ್ನದು. ಜೈ ಭೀಮ್, ವಂದನೆಗಳು.